ಮೃಗೇಶ್ ನಿರಾಣಿ ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿ ಮಾಡಿದ್ದಾರೆ. ನಿರಾಣಿ ಆಗಲಿ ಗುರಾಣಿ ಆಗಲಿ ಯಾರೇ ಭ್ರಷ್ಟಾಚಾರ ಮಾಡಿದ್ರು ತನಿಖೆ ಆಗಲಿ. ಮೂರನೇ ಮಠ ಅಂದ್ರೆ ಮೂರಾ ಬಟ್ಟೆ, ಮಠ ಕಟ್ಟುವವರು ಮಣ್ಣು ತಿಂತಾರೆ. ಮಠ ಕಟ್ಟೋದು ಅಂದ್ರೆ ಅದು ಬ್ಯಾಂಕ್ ಬ್ರಾಂಚ್ ಓಪನ್ ಮಾಡಿದಂಗ. ಸಮಾಜ ಒಡೆಯೋರು ಯಾರು ಉದ್ಧಾರ ಆಗಲ್ಲ. ನಿರಾಣಿ ಪಾಕಿಸ್ತಾನದ ಸಿಎಂ ಆಗ್ತಾರ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ನಿರಾಣಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಠ ಅಂದ್ರೆ ಮೂರಾ ಬಟ್ಟೆ ಆಗ್ತದೆ ಸರ್. ಅವರು ಈ ಮಠ ಕಟ್ಕೋತ ಹೋಗೋರು ರಾಜಕೀಯದಿಂದ ಅಂತ್ಯ ಆಗುವಂತ ಇದು ಪ್ರಕ್ರಿಯೆ ಪ್ರಾರಂಭ ಅದ. ಮಠಗಳನ್ನು ಒಡೆಯವರು, ಧರ್ಮವನ್ನು ಒಡೆಯವರು, ಲಿಂಗಾಯತ ಧರ್ಮ ಒಡಿಲಕ್ಕೆ ಹೋಗಿ ಕಾಂಗ್ರೆಸ್ ಮಣ್ಣತ್ತಿತ್ತು. ಈ ಮಠಗಳನ್ನು ಮಾಡ್ಲಿಕ್ಕೆ ಹೋಗಿ ಅವ್ರು ಯಾರು ಮಾಡ್ಲಿಕ್ಕತ್ತಾರ ಅವ್ರು ಮಣ್ಣತ್ತಿತ್ತು. ಈಗಾಗಲೇ ಸಾವಿರಾರು ಮಠ ಅದಾವ, ಮತ್ತೆ ಅಲ್ಲಿ ಹೊಸ ಮಠಗಳು, ಮತ್ತೆ ಅವರು ಅವ್ರಿಗೆ ಮತ್ತೆ ನಾವು ಎಮ್ ಎಲ್ ಎ ಫಂಡ್ ಕೊಡು, ಎಂ ಪಿ ಫಂಡ್ ಕೊಡು. ಅದಕ್ಕೆ ದಾಖಲೆ ಇದ್ರೆ ನಿಶ್ಚಿತವಾಗಿಯೂ ನಮ್ಮ ಮುಖ್ಯಮಂತ್ರಿಗಳು ತನಿಖೆ ಮಾಡ್ತಾರೆ. ಪಾರದರ್ಶಕ ಸರ್ಕಾರ ಕೊಡಬೇಕಾಗಿತ್ತು ನಮಗೆ. ನಮ್ಮ ಯಾರೇ ಮಂತ್ರಿಗಳಿರಲಿ, ನಿರಾಣಿ ಇರಲಿ, ಆ ಗುರಾಣಿ ಇರಲಿ, ಅವ್ರು ಮಾಡಿದರೆ ಅವರಿಗೆ ನಿಶ್ಚಿತವಾಗಿಯೂ ದಾಖಲೆಗಳಿದ್ದರೆ ಆ ದಾಖಲೆಗಳನ್ನು ಬಹಿರಂಗಪಡಿಸ್ಬೇಕು, ತನಿಖೆ ಆಗಬೇಕು. ಯಾರು ಹೊಸ ಕೋರ್ಟ್ ಹೊಲಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಬಿಜೆಪಿಯಿಂದ ಬಹಳ ಜನ ಹೊರ ಹೋಗ್ತಾರೆ ಅಂದಮೇಲೆ ಒಳ್ಳೇದೇ ಆಯಿತು. ವಿಜಯೇಂದ್ರಗೆ ಸಚಿವ ಸ್ಥಾನದ ಬಗ್ಗೆ ಯತ್ನಾಳ್ ಮಾತನಾಡಿದ್ದಾರೆ. ಯಾರು ಹೊಸ ಕೋರ್ಟನ್ನು ಹೊಲಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಬಿಜೆಪಿಯಿಂದ ಯಾರು ಹೋಗ್ತಾರೋ, ಹೊರ ಹೋಗ್ತಾರೋ, ಅವ್ರು ಹೋದರೆ ಒಳ್ಳೇದೇ ಆಯಿತು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಕೋರ್ಟ್ ಹೊಲಿಸಾರ ಅಂತ ಹೇಳಿ ನೋಡ್ರಿ. ಯಾ ಟೈಲ್ ಅವರು ಏನು ನಾವು ತಗೊಂಡಿರ್ಬೇಕು. ಎಲ್ಲ ಮಂತ್ರಿಗಳು ಯಾರು ಸಮಸ್ಯೆ ಕ್ವಶನ್ ಮಾರ್ಕ್ ಇತ್ತಲ್ಲ ಅವರೆಲ್ಲ ಹೇಳಿಕೆ ಕೊಡ್ತಾರೆ. ಈ ಉದಾಹರಣೆಗೆ ಸೋಮಶೇಖರ್ ಅವ್ರು ಹೇಳಿಕೆ ಕೊಟ್ಟರು, ನಾ ಬಿ ಜೆ ಪಿಯಲ್ಲಿ ಬಂದ ಮೇಲೆ ನಾನು ಮಂತ್ರಿ ಮಾಡ್ಯಾರ, ನನಗೆ ಮುಕ್ತ ಸ್ವಾತಂತ್ರ್ಯ ಕೊಟ್ಟಾರ, ನಾನು ಈ ಪಕ್ಷ ಬಿಟ್ಟು ಬಿಡೋದಿಲ್ಲ. ಇದು ನನಗೆ ಒಳ್ಳೇದಾಯ್ತು, ಎಲ್ಲರದು ಕ್ಲಾರಿಫಿಕೇಶನ್ ಸಿಗ್ತಾ ಇದೆ ಅವ್ರಿಗೆ, ಎಲ್ಲರಿಗೂ ಎಷ್ಟು ಮಂದಿ ಕೋರ್ಟ್ ಹೊಲ್ಸಾರ ಅಂತ ಹೇಳಿ.